ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ, ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಆ ಎಕ್ಸೈಟ್ಮೆಂಟು ನಿಮಗೂ ನೋಡಿಸ್ಬೇಕಂತ ಡಿಸೈಡ್ ಆಗೈತೆ. ಸೊ ನಾನಿರೋದು ಇವತ್ತು ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ. ನಾನು ಹೊರಟಿರೋದು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಇವಾಗ. ಸೊ ದೂದ್ಸಾಗರ್ಗೆ ಮಳೆಗಾಲ ಅಂದಿದ ತಕ್ಷಣ ಎಲ್ಲರಿಗೂ ಎಲ್ಲಾದರೂ ಒಂದು ಹಿಲ್ ಸ್ಟೇಷನ್ ಆಗಲಿ ಫಾಲ್ಸ್ಗಾಗಲಿ ಹೋಗ್ಬೇಕಂತ ತುಂಬಾ ಆಸೆ ಇರುತ್ತೆ. ಸೊ ನನಗೂ ಆ ಆಸೆ ಇತ್ತು, ದೂದ್ಸಾಗರ್ಗೆ ಹೋಗ್ಬೇಕಂತ ತುಂಬ ದಿನದ ಆಸೆ ಇದೆ ಆ್ಯಕ್ಚುಲಿ. ಸೊ ಆ ಆಸೆನ ಇವತ್ತು ಪೂರೈಸ್ಬಿಡ್ತೀನಿ. ಸೊ ಬನ್ನಿ ನನ್ನ ಜೊತೆ ನೀವು ದೂದ್ಸಾಗರ್ ಹೋಗೋಣ. ಸೊ ಬನ್ನಿ, ನಾನು ಯಾವ ಟ್ರೈನ್ ಹೋಗ್ತಾಯಿದ್ದೀನಿ, ಸೊ ಯಾರ ಜೊತೆ ಹೋಗ್ತಾಯಿದ್ದೀನಿ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಟ್ರೈನ್ ಹೆಂಗೆ ಸೆಲೆಕ್ಟ್ ಮಾಡಿದ್ದೀನಿ ಅಂತಂದರೆ, ನಾನು ಟ್ರಕ್ಕಿಂಗ್ ಹೋಗ್ತಿರೋದ್ರಿಂದ ಟ್ರೈನ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಜೀಪಲ್ಲಿ ಹೋಗ್ಬೇಕನ್ನೋದಾಯ್ತಂದರೆ ಬೈಕಲ್ಲಿ ಹೋಗ್ಬೋದು, ಟ್ರೈನಲ್ಲಿ ಹೋಗ್ಬೋದು, ಇಲ್ಲ ಓನ್ ಸ್ಕೂಟರ್ಸು ಈ ಥರ ಓನ್ ವೆಹಿಕಲ್ಸು ಆ ಥರ ಹೋಗ್ಬೋದು. ಬಟ್ ಟ್ರೈನ್ ಜರ್ನಿ ತುಂಬ ಚೆನ್ನಾಗಿರುತ್ತೆ. ಹೊಸ ಫ್ರೆಂಡ್ಸ್ ಮೀಟ್ ಆಗ್ತಾರೆ. ಸೊ ಬನ್ನಿ, ಯಾರ್ಯಾರು ಮೀಟ್ ಆಗ್ತಾರೆ ಎಲ್ಲನೂ ನೋಡೋಣ. ಸೊ ಮತ್ತು ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಎಷ್ಟು ಖರ್ಚಾಗುತ್ತೆ, ಎಲ್ಲಿ ಇಳಿಬೇಕು, ಎಲ್ಲೂ ಹೋಗ್ಬೇಕು ಅನ್ನೋದನ್ನ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸೊ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಹೇಳ್ಬಿಡ್ತೀನಿ, ಈ ವಿಡಿಯೋ ತುಂಬಾ ಲೆಂತಿ ಇರುತ್ತೆ. ಸೊ ಎಲ್ಲಂದರೆ ಎಲ್ಲೂ ಮಿಸ್ ಮಾಡಬೇಡಿ. ಸೊ ಸ್ವಲ್ಪ ಮಿಸ್ ಮಾಡಿದ್ರು ನಿಮಗೆ ನಾನು ಹೆಂಗೆ ಹೋಗ್ತಾಯಿದ್ದೀನಿ ಅಂತ ಗೊತ್ತಾಗಲ್ಲ. ನೀವು ನೋಡ್ತಾ ಇದ್ದೀವಿ ಇವಾಗ ವಾಸ್ಕೋ ಗಾಡಿ ನೋಡ್ತಾ ಇರ್ಬೋದು. ಇವಾಗ ಗಾಡಿ ನಂಬರೆಲ್ಲ ಇಲ್ಲೇ ಕೊಟ್ಟಿದ್ದೀನಿ ನೋಡಿ. ಸೊ 17309 YPR ಟು VSG. ಸೊ ಅಲ್ಲಿಂದ 17310 ಬರುತ್ತೆ. ಸೊ ನಾನಿದು ಗೋವಾಗೆ ಹೋಗ್ತಾಯಿಲ್ಲ. ಸೊ ಎಲ್ಲಿ ಇಳಿತೀನಿ ಅಂತ ನಿಮಗೆ ಇನ್ನೂ ನಾನು ಎಕ್ಸಾಕ್ಟ್ಲಿ ಅಂತೂ ಪ್ಲ್ಯಾನ್ ಮಾಡಿಲ್ಲ. ಸೊ ನೋಡೋಣ, ಹೋಗ್ತಾ ಯಾರೆಲ್ಲಿ ಇಳಿತಾರೆ ಅಂತ. ನನ್ನ ಫ್ರೆಂಡ್ ಒಬ್ಬ ಬರಬೇಕು, ಸುರೇಶ್ ಅಂತ. ಸೊ ನಿಮ್ಗೆ ಆ್ಯಕ್ಚುಲಿ ಗೊತ್ತಿರ್ಬೋದು, ಗೋವಾ ಟ್ರಿಪ್ ನೀವು ನೋಡಿದರೆ. ಸೊ ಅದರಲ್ಲಿ ನನ್ನ ಜೊತೆಗಿರೋದೆ ಸುರೇಶ್. ಸೊ ತುಂಬ ಜರ್ನಿ ಅವನಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದೂ ಹೊಸ ಪ್ರಯತ್ನ ನನಗೆ. ಸೊ ಅದರಿಂದ ಅವನ ಜೊತೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಂತೂ ಮಳೆ ಇಲ್ಲ, ಅಲ್ಲಿ ಮಳೆ ಇದೆಯಾ ನೋಡ್ಬಿಡೋಣ. ಸೊ ಬನ್ನಿ, ನಮ್ಮ ಹುಡುಗನ ಹುಡ್ಕನ ಈಗ ಎಲ್ಲಿದ್ದಾನಂತಲೇ ಗೊತ್ತಾಗ್ತಾಯಿಲ್ಲ. ಸುರೇಶ್ ಅಂತ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಗೋಕ್ಕೆ ಟ್ರೈನ್ ರೆಡಿ ಇದೆ. ಬನ್ನಿ, ಟ್ರೈನ್ ನೋಡ್ತಾ ಶುರು ಮಾಡೋಣ. ಆ್ಯಕ್ಚುಲಿ ಬಂದೊಂದು S6 ಅಲ್ಲ ಮಗ, ನೋಡಿ ರೆಡಿ ಇದೆ ಟ್ರೈನು. ಬನ್ನಿ, ಹೋಗಿ ಕುಂತ್ಕೊಂಡ್ಬಿಟ್ಟು ಮಿಕ್ಕಿನ ವಿಷಯ ಎಲ್ಲ ಮತ್ತೆ ಮಾತಾಡೋಣ. ಫ್ರೆಂಡ್ಸ್, ನೀವೇನಾದರೂ ಈ ಥರ ಟ್ರಕ್ಕಿಂಗ್ ಜರ್ನಿ ಆಗಲಿ, ಸೊ ಎಲ್ಲಾದರೂ ಫಾಲ್ಸ್ಗಳಿಗೆ ಎಲ್ಲಾದರೂ ಹೋಗ್ಬೇಕಂತಂದಾಗ ಟ್ರಾವೆಲ್ ಮಾಡಬೇಕಾದ್ರೆ ಸೊ ಸೇಫ್ಟಿನ ಮೊದಲು ನೋಡ್ಕೊಳ್ಳಿ. ಸೊ ಮತ್ತು ನಾನಿವಾಗಂತೂ ರೈನ್ ಕೋಟು ಮತ್ತು ಅಂಬ್ರಾಲಾ, ಸೊ ನಮ್ಮ ಹುಡುಗ ಅಂತೂ ಸ್ವಲ್ಪ ಫುಡ್ಡೆಲ್ಲ ತಂದಿದ್ದಾನೆ. ಸೊ ಯಾವುದೇ ಥರದ್ದು ಆಚೆ ಕಡೆ ಎಕ್ಸ್ಪೆನ್ಸಿವ್ ನಾವು ಇಟ್ಕೊಳಕ್ಕೆ ಹೋಗಿಲ್ಲ. ಸೊ ಎಕ್ಸಾಕ್ಟ್ಲಿ 3 ಗಂಟೆಗೆ ಯಶವಂತಪುರದಿಂದ ಟ್ರೈನ್ ಹೊರಟಿದೆ. ಸೊ ಹಂಗೆ ಟ್ರಾವೆಲ್ ಮಾಡ್ತಾ ನನ್ನ ಜೊತೆ ಯಾರ್ಯಾರು ಸಿಗ್ತಾರೆ, ಸೊ ಹೆಂಗೆ ಏನು ಎತ್ತಂತ ನೋಡ್ಕೊಂಡು ಹೋಗೋಣ. ಸೊ ಎಲ್ಲೂ ಮಿಸ್ ಮಾಡಬೇಡಿ. ಎಷ್ಟು ಗಂಟೆಗೆ ಇಳಿತಾ ಇದ್ದೀನಿ ಅಂತಲೂ ಪ್ಲ್ಯಾನ್ ಇಲ್ಲ. ಸೊ ನೋಡೋಣ ಹೆಂಗಾಗುತ್ತೋ ಅದ್ರ ಮುಖಾಂತರ ನಾವು ಪ್ಲ್ಯಾನ್ ಮಾಡ್ತಾ ಹೋಗ್ತಾಯಿದ್ದೀರಿ. ಮಾಡಿರೋದು ಯಶವಂತಪುರ. ನೋಡೋಣ ಎಲ್ಲಿ ಇಳಿತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಕ್ಯಾಸ್ಟಲ್ ರಾಕ್ ಗಂಟ ನಮ್ಮ ಪ್ಲ್ಯಾನ್ ಇದೆ. ಅಲ್ಲಿಂದ ಆ ಕಡೆ ಎಲ್ಲಿ ಇಳಿಬೇಕು ಅನ್ನೋದು ನನಗಿನ್ನೂ ಐಡಿಯಾ ಇಲ್ಲ. ನೋಡೋಣ, ಎಲ್ಲಿ ಟ್ರೈನ್ ಸ್ಲೋ ಆಗುತ್ತೋ ಅಲ್ಲಿ ಇಳಿಯೋಕ್ಕೆ ಪ್ರಯತ್ನ ಮಾಡ್ತೀನಿ. ಈವ್ನಿಂಗ್ ಆಲ್ಮೋಸ್ಟ್ ಇವಾಗ ಒಂದು 5:30 ಆಗ್ತಾಯಿದೆ. ಸೊ ಟ್ರೈನ್ ಸ್ಪೀಡ್ ನೋಡ್ತಾ ಇರ್ಬೋದು, 9300 ಹೋಗ್ತಾ ಇದ್ದಾನೆ. ನಮಗೊಬ್ಬರು ಪರಿಚಯ ಆಗಿದ್ದಾರೆ. ಸೊ ಅವ್ರ ಫ್ರೆಂಡೆಲ್ಲ ಇಲ್ಲಿ ಸೇಲ್ ಮಾಡ್ತಾಯಿದ್ದಾರೆ ನೋಡಿ. ಇದೆಲ್ಲ ತುಂಬ ಫನ್ನಿಯಾಗಿ ಮಾತಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವ್ರು ನೋಡ್ಸೋಣ ಅಂತ ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಷ್ಟು ಫನ್ನಿ ಅಂತಂದರೆ, ಅವರೊಂದೊಂದು ಮಾತು ಕೂಡ ನಮಗೆ ಒಳ್ಳೆ ಫ್ರೆಂಡ್ ಥರ ಇತ್ತು. ಸೊ ಅದರಿಂದ ನೀವು ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡ್ ಕುಂತಿರೋರೆಲ್ಲ ಬಂದು ನಮಗೆ ಇಲ್ಲೇ ಪರಿಚಯ ಆಗಿರೋದು ಎಲ್ಲ ಮೈಸೂರವರು. ಎಲ್ಲ ಸೇರಿ ಒಂದು ಡಿಸ್ಕಷನ್ಗೆ ಬಂದಿದ್ರಿ. ಕ್ಯಾಸ್ಟಲ್ ರಾಕ್ ಸೇರಿದಾದ್ಮೇಲೆ ಸೊ ಅಲ್ಲಿಂದ ಟ್ರೈನ್ ಎಲ್ಲಿ ಸ್ಲೋ ಆಗುತ್ತೋ ಅಲ್ಲಿ ಇಳಿಯೋಣ ಅಂತ. ಆ್ಯಕ್ಚುಲಿ ಬಂದು ಆ ಹುಡುಗರದ್ದು ಏನೂ ಪ್ಲ್ಯಾನ್ ಇಲ್ಲ. ಸೊ ಅವರು ಇಲ್ಲೆಲ್ಲ ಬಂದು ನಾವು ಡಿಸ್ಕಷನ್ ಮಾಡಿದಾದ್ಮೇಲೆ ಒಂದೇ ಪ್ಲ್ಯಾನಲ್ಲೇ ಮೂವ್ ಆಗ್ತಾಯಿದ್ದೀರಿ. ಸಂಜೆ ಆಗ್ತಾಯಿದೆ, ಕತ್ಲಾಗ್ತಾಯಿದೆ, ಇನ್ನೇನು ವೀಡಿಯೋ ಮಾಡೋ ಥರ ಏನೂ ಇರೋಲ್ಲ. ಎಲ್ಲರೂ ಅಲಾರಾಮ್ ಇಟ್ಟಿದ್ರಿ. ಆಲ್ಮೋಸ್ಟು 1 ಗಂಟೆ 1:15 ಕ್ಯಾಸ್ಟಲ್ ರಾಕ್ ಹೋಗುತ್ತೆ ಅಂತ ನೋಡಿಸ್ತಾ ಇದೆ. ಸೊ ಅದರಿಂದ ಎಲ್ಲರೂ ಅಲಾರಾಮ್ ಇಟ್ಕೊಂಡು 1:15 ಅಷ್ಟರೊಳಗೆ ಎದೊಳ್ಬಿಡೋಣ ಅಂತ. ನಿದ್ದೆ ಬರೋದಂತ ಡೌಟೇ. ನೀವು ನೋಡ್ತಾಯಿದ್ರೆ ಆಲ್ಮೋಸ್ಟ್ ಸೂರ್ಯ ಮುಳುಗ್ತಾ ಇದ್ದಾನೆ. ಸೊ ನಾವು ಜಲ್ದಿ ಸ್ವಲ್ಪ ಊಟ ಮಾಡಿಬಿಟ್ಟು
ಮಲ್ಕೊಂಡ್ರೆ ಮತ್ತೆ ಬೆಳಿಗ್ಗೆ ಎದ್ದು ನಡೆಯೋಕ್ಕೆ ನಮಗೂ ಈಸಿ ಆಗುತ್ತೆ. ಆದಷ್ಟು ಜಲ್ದಿ ಮಲ್ಕೊಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿದಿರಿ. ಒಂದು 7:30 8 ಗಂಟೆ ಅಷ್ಟೊಳಗೆ ಊಟ ಮಾಡಿಬಿಟ್ಟು ಮಲಗ್ತೀವಿ. ಬೆಂಗಳೂರು ಗಾಡಿ ಇದೇ ನಾಳೆ. ಹಾಂ, ನಾವು ಇದೇ ಗಾಡಿ ರಿಟರ್ನ್ ಬರ್ತೀರಿ. ಬಟ್ ಈಗ ಹೋಗ್ತಾ ಇರೋದು ಬಂದು ಈಗ ಬೆಂಗಳೂರಿಗೆ ಹೋಗ್ತಾ ಇರೋದು ವಾಸ್ಕ ಇದು. ಅವ್ರು ನಮಗೆ ಹಾಂ, ಅವ್ರು ನಮಗೆ ಕ್ರಾಸಿಂಗ್ ಆಗಿ ನಿಂತಾರೆ. ನಾವು ನಾಳೆ ಹಿಂಗೆ ನಿಂತ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ಸ್ಟೇಷನ್ ಲೊಕೇಶನ್ ಅಕ್ಕಾದಾಗೈತೆ ಮಾತ್ರ, ಅಕ್ಕಾದಾಗೈತೆ ಲೊಕೇಶನ್ ಮಾತ್ರ. ಡೇ ಟೈಮ್ ಬರ್ಬೇಕು ಗುರುವಾರ. ಇಲ್ಲಿ ಯಾರು ಇದ್ದಿರಲ್ಲ, ಎಲ್ಲ ಮಲ್ಕೊಂಡ್ಬಿಟ್ಟಿರ್ತಾರೆ. ಇದ್ರಾಗ ಯಾರು ಇರಲ್ಲ, ಎಲ್ಲ ಇಂಟ್ರೆಸ್ಟ್ ಇರಲ್ಲ, ಆರಾಮಾಗಿ ಮಲ್ಕೊಂಡಿದ್ದಾರೆ. ಕ್ಯಾಸ್ಟ್ರಲ್ ರಾಕ್, ವಾಸ್ಕೋ ಬ್ಯಾಂಗ್ಳೂರು. ಎಕ್ಸಾಕ್ಟ್ಲಿ 1:15. ಸೊ ಕ್ಯಾಸ್ಟ್ರಲ್ ರಾಕಲ್ಲಿದ್ದೀರಿ. ನೀವು ನೋಡ್ತಾರೆ ಟ್ರೈನ್ ಬಂದು ಬೆಂಗಳೂರಿಗೆ ಹೋಗ್ತಾರೆ ಟ್ರೈನ್ ಆ್ಯಕ್ಚುಲಿ ಅದು. ಸೊ ನಮ್ಮ ಕ್ಯಾಸ್ಟ್ರಲ್ ರಾಕಲ್ಲಿ ಕ್ರಾಸಿಂಗಲ್ಲಿದೆ. ಟ್ರೈನ್ ನಿಲ್ಲಿಸ್ತಾದ್ಮೇಲೆ ಪ್ಲ್ಯಾನ್ ಮಾಡ್ತಾಯಿದ್ದೀರಿ 1 by 1. ಹುಡುಗರೆಲ್ಲ ಆಲ್ರೆಡಿ ಎಲ್ಲರೂ ರೆಡಿ ಇದ್ದಾರೆ. ಮಳೆ ನೋಡ್ತಾ ಇದ್ದೀರಲ್ವಾ, ನಾನು ಹೇಳಿಲ್ವಾ ಮಳೆ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಟ್ರೈನ್ ನಿಂತು ಆಲ್ಮೋಸ್ಟ್ 10-15 ನಿಮಿಷ ಆಯಿತು. ಕೆಳಗಿಳಿಯೋಕ್ಕಾಗಿಲ್ಲ, ಮಳೆ ನಿಂತರೆ 100% ಕೆಳಗಿಳಿಯೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀರಿ. ನಮ್ಮ ಹುಡುಗರಂತೂ ಫುಲ್ಲು ಜೋಶು, ಎಲ್ಲರೂ ರೆಡಿ ಆಗ್ಬಿಟ್ಟವ್ರೆ. ಬ್ಯಾಗ್ಲೆಲ್ಲ ಪ್ಯಾಕ್ ಮಾಡ್ಕೊಂಡು. ಸ್ವಲ್ಪ ಮಳೆ ನಿಂತಿದೆ. ಸೊ ಇದೇ ಥರ ನಿಂತಿದ್ರೆ ಸೊ ಮುಂದೆ ಯಾವ ಸ್ಟೇಷನಲ್ಲಿ ಸ್ಲೋ ಆಗುತ್ತೋ, ಸೊ ಒಟ್ಟು 3 ಕ್ರಾಸಿಂಗ್ ಆಗುತ್ತೆ. ಮೇನ್ ಸ್ಟೇಷನ್ ಸ್ಟಾಪ್ ಆಗೋಲ್ಲ, ಕ್ರಾಸಿಂಗ್ ಆಗುತ್ತೆ. ಅಲ್ಲೆಲ್ಲಿ ಸ್ಟಾಪ್ ಆಗುತ್ತೋ ಅಲ್ಲಿ 100% ಇಳಿಬೇಕು ಅಂತ. ದಯವಿಟ್ಟು ಒಂದು ರಿಕ್ವೆಸ್ಟ್, ಯಾರು ಇದನ್ನ ಟ್ರೈ ಮಾಡಬೇಡಿ. ನಾವೊಂದು ಫನ್ಗೋಸ್ಕರ ಟ್ರೈ ಮಾಡ್ತಾಯಿದ್ರಿ. ಹುಡುಗರಂತೂ ಸೆಲ್ಫಿ ಮೂಡಲ್ಲಿದ್ದಾರೆ. ಅದೇ ನಾನು ಹುಡ್ತಾ ಇದ್ದೀನಿ ಎಲ್ಲೈತಂತ. ಫೈನಲಿ ಅರ್ಧ ಗಂಟೆ ಇಲ್ಲಿ ಬಿಟ್ಟಾದ್ಮೇಲೆ ಆಗಲಿ. ನೀನು ಹಂಗೆ ಇಟ್ಕೊಂಡು ವಿಡಿಯೋ ಮಾಡಿದೆ ಏನು ಪ್ರಶ್ನೆ? ಕ್ಯಾಸ್ಟ್ರಲ್ ರಾಕ್, ಬಾಯ್ ಬಾಯ್. ಅದು ನನಗೆ ಗೊತ್ತಿದೆ 3ನೇ ಟನಲ್ ಇದು. ಇಲ್ಲ ಜಾಸ್ತಿ ಆಗಿದೆ, 7-8 ನೀರಿಂದ ಟನಲಿಂದ ಬೀಳ್ತಾರೆ ನೀರು. ಅದು ಮೇಲ್ಗಡೆ ಟನಲ್ ನಂಬರ್ ಬರ್ದಿದ್ರೆ ಗೊತ್ತಾಗುತ್ತೆ. ಅದು ಅಥವಾ ಇಲ್ಲಿ ಕಾಣಿಸ್ತದೆ ನಿಯರ್ ಬೈ ದೂದ್ಸಾಗರ್ಗೆ. ತುಂಬ ಜನ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲ ಕ್ಯಾಸ್ಟ್ರಲ್ ರಾಕಿಂದ ಹಿಡಿತಾ ಇದ್ದಾರೆ. ಸೊ ನಾವು ಇಲ್ಲೊಂದು ಟ್ರೈನ್ ಇವಾಗ ಸ್ಟಾಪ್ ಆಗಿದೆ. ಸ್ಟೇಷನ್ ಹೆಸರು ಬಂದು ಸೊನಾಲಿಯಮ್. ಸ್ವಲ್ಪ ಸ್ಲೋ ಆಯಿತು, ನಾವು ಅದರಿಂದ ಇಮಿಡಿಯೇಟ್ಲಿ ಇಳ್ಕೊಂಬಿಟ್ಟಿದೆ. ಬನ್ನಿ ಆ ಕಡೆ ಹೋಗ್ಬಿಟ್ಟು ವಾಕ್ ಸ್ಟಾರ್ಟ್ ಮಾಡೋಣ. ಹುಡುಗಲ್ಲ ಆ ಕಡೆ 3 ಗಂಟೆ ನೈಟಲ್ಲಿ ನೋಡ್ರಿ ಕಳ್ರಗಳ ಥರ ಇಳಿದ್ಬಿಟ್ಟು ಓಡೋದು. ನಮಗೆ ಸುರೇಶ ಹಿಂದೆ ನೋಡ್ಕೊಳ್ರು, ಇನ್ನೊಂದು ಟ್ರೈನ್ಗೆ ಇನ್ನು ಬಂದಿದ್ದು. ಯಾರೇನು ತುಂಬ ಟ್ರೈ ಮಾಡೋಕ್ಕೆ ಹೋಗಬೇಡಿ, ತುಂಬ ರಿಸ್ಕಿ ಇವೆಲ್ಲ. ಸ್ಟೇಷನ್ನಿಂದ ದೂದ್ಸಾಗರ್ಗೆ 4 ಕಿಲೋಮೀಟ್ರ್ ಆಗುತ್ತೆ. ಸೊ ಮಳೆ ಬೀಳ್ತಾ ಇದೆ, ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗಿದೆ. ಟನಲ್ಸ್ ಅಂತೂ ಇದೆ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ನೋಡೋಣ, ಎಲ್ಲ ಮಳೆ ಜೋರ ಆಯಿತು 100% ಅಲ್ಲಿ ಟನಲ್ ಹತ್ರ ನಿಂತ್ಕೊಂಡು ಹೋಗ್ತೀರಿ. ಟ್ರೈನಾಗಿರೋರೆಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ. ಹೌದು ಸುರೇಶ, ತೆಗಿಯಲಿ. ಏನು ತೆಗಿಯ ಬ್ರೆಡ್ ಏನು ತೆಗಿಯ, ಹೊಟ್ಟೆ ಸಿಗ್ತದೆ. ತೆಗೀರಿ, ಹೆಂಗಿದ್ರು ಮಳೆ ಬೀಳಗಂಡು ಏನು ಕರ್ಲಾಕಾಗಲ್ಲ. ತೆಗೆದ್ಬಿಡು ಗುರು, ತೆಗೆದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟು ಹೇಳ್ತೀನಿ.
ಏನೋ ಬಿತ್ತಿದ್ದು, ಏನೋ ವಿಸಿಟಿಂಗ್ ಕಾರ್ಡ್. ಅಯ್ಯೋ ನೀನು ಹಾಕಪ್ಪ, ಏನು ಚಳ ಇಟ್ಬಿಡ್ತೀನಿ. ಒಂದ್ಸಲ ಏನ ಎಲ್ಲ ಬಿಸಾಕ್ಬಿಟ್ಟೆ, ಸೆಕೆ ಸ್ಟಾರ್ಟ್ ಆಯ್ತಾ? ಜಾಗ ಎಲ್ಲ ತೆಗೆದು ಒಳಗಡೆ ಆಯ್ತು. ಫ್ರೆಂಡ್ಸ್, ತುಂಬ ಸಾಧನೆ ಬಿದ್ಕೊಂಡು ಟ್ರೆಕ್ಕಿಂಗ್ ಮಾಡ್ತಾ ಇರೋದು. ಆ್ಯಕ್ಚುಲಿ ತುಂಬ ಡೇಂಜರು, ಯಾರು ಪ್ರಯತ್ನ ಪಡಬೇಡ್ರಿ. ಬಟ್ ಏನೋ ಒಂದು ಜೋಶಿಂದ ಎಲ್ಲರೂ ಎಳಿತಾ ಇದ್ದೀರಿ. ಹುಡುಗರೆಲ್ಲ ತುಂಬ ಜೋಶ್ ಅವ್ರೆ. ಅದರಿಂದ ನಿಮ್ಗೊಂದು ಬ್ಯೂಟಿಫುಲ್ ಪ್ಲೇಸ್ ನೋಡಿಸ್ತೀನಿ ಈಗ. ಇಲ್ಲ ಫೋಟೋ ಹಿಡಿಯೋ. ನೋಡಿ ಫ್ರೆಂಡ್ಸ್, ದೂಧಸಾಗರ್. ತುಂಬಾ ಕಷ್ಟಪಟ್ಟಿದ್ದೀರಿ. ದೂಧಸಾಗರ್ಗೆಲ್ಲ ಒಂದ್ಸರಿ ಹೇಳ್ರಪ್ಪ. ಫ್ರೆಂಡ್ಸ್, ಫೈನಲಿ ರೀಚ್ಡು. ಸ್ವಲ್ಪ ದೂರ ಅಷ್ಟೇ ಮೇಲಕ್ಕೆ. ತುಂಬ ಕಷ್ಟ ಇದೆ. ಆ್ಯಕ್ಚುಲಿ ಹೇಳ್ಬೇಕು, ನಾನೆಲ್ಲ ಫಸ್ಟ್ ಟೈಮ್ ಇದು ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾ ಇರೋದು. ಅದರಿಂದ ತುಂಬ ಅಂದರೆ ತುಂಬಾ ಕಷ್ಟ ಅನ್ನಿಸ್ತು. ಬಟ್ ತುಂಬ ಮಜವಾಗಿದೆ. ನೈಸ್, ಸೀರಿಯಸ್ಲಿ ಸಕ್ಕತ್ತಾಗಿದೆ. ಎಲ್ಲ ಹುಡುಗರು ಇಲ್ಲಿ ರೆಸ್ಟ್ ತಗೊಳ್ತಾ ಇದ್ದಾರೆ. ಫೈನಲಿ ಬ್ರಿಡ್ಜ್ ಮೇಲೆ ಇರೋಂಥ ವ್ಯೂನ ನಾನು ನಿಮ್ಗೆ ನೋಡಿಸ್ತೀನಿ. ಅದಾದಮೇಲೆ ಆ್ಯಸ್ ಯೂಶ್ವಲಿ ನಾವು ಹಂಗೆ ಹೋಗ್ತೀವಿ. ನಮ್ಮ ಹುಡುಗರೆಲ್ಲ ವಾಶ್ ಮಾಡ್ಕೊತಾರೆ.
ಲೋನ್ ಕೊಡಿ ನಂದು ಹಾ? ಫೋನ್ ನಂದು ನನ್ನೊಂದು ಫೋಟೋ ಬಾರಿ ಟ್ರೈನ್ ಇಳಿದಾಗ ನಾವು ಒಂದು 5 ಜನ 6 ಜನ ಅನ್ಕೊಂಡಿದ್ದು. ಇಲ್ಲಿ ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ. ದುಧ್ಸಗರ್ ವಾಟರ್ಫಾಲ್ಸ್. हेलो ಕಿಚ್ಚ ಅವ್ರ ಫ್ಯಾನ್ಸು ಅವ್ರಿಗೋಸ್ಕರ ಒಂದು ಬಾವುಟ ಇದು ಮಾಡಿ ಕಿಚ್ಚ ಅಂತ ಇದು ಮಾಡ್ತಾ ಇದ್ದಾರೆ ಕರ್ನಾಟಕ ಫ್ಲಾಗಲ್ಲಿ. ಕಿಚ್ಚ ನಾವು ಹೋಗಿದ್ದೀವಿ ಇವಾಗ ಅಲ್ಲಿ. ಸೊ ಅದೇ ಪ್ಲೇಸ್ಗೆ ನಾವು ಹೋಗಿ ಫೋಟೋಸ್ ಎಲ್ಲ ಇದು ಮಾಡೋದಲ್ವ ಅಲ್ಲಿಂದನೇ. ಇವಾಗ ಒಂದು ಇನ್ಸಿಡೆಂಟ್, ಹುಡುಗಿ ವಿಡಿಯೋ ಮಾಡ್ತಾ ಇರಬೇಕು, ಫೋಟೋ ತೆಗಿಯೋಕ್ಕೋಸ್ಕರ ಟ್ರೈನ್ ಬರ್ತಾ ಇದ್ರು ಪಕ್ಕದಲ್ಲೇ ನಿಂತಿತ್ತು. ಸೊ ಒಂದು ಫೋಟೋಕ್ಕೋಸ್ಕರ ದಯವಿಟ್ಟು ಲೈಫ್ ಹಾಳು ಮಾಡ್ಕೊಬೇಡಿ. ಸೊ ಎಂಜಾಯ್ ಮಾಡಿ, ಬಟ್ ಲೈಫ್ನ ರಿಸ್ಕಲ್ಲಿಟ್ಟು ಲೈಫ್ ಎಂಜಾಯ್ ಮಾಡೋಕ್ಕಂತೂ ಹೋಗಬೇಡಿ. ದಯವಿಟ್ಟು ಫೋಟೋಸ್ ತಗೊಬೋದು, ಆದರೆ ಲೈಫ್ನ ತಗೊಳಕ್ಕಾಗಲ್ಲ ಮತ್ತೆ. ಸೊ ಕೇರ್ಫುಲ್, ಎಂಜಾಯ್ ಮಾಡಿ. ಬರೀ ಇವಾಗ ನಾನು ಇಲ್ಲೊಂದು ವ್ಯೂ ಪಾಯಿಂಟ್ ಅಂತಿದೆ, ಅಲ್ಲಿ ಹೋಗಿ ಟೋಟಲ್ ಇನ್ನೊಂದು ವ್ಯೂ ನೋಡಿಸ್ತೀನಿ. ಫೈನಲಿ ಇದು ಮುಗಿಸ್ಕೊಂಡು ನಾವು ಮತ್ತೆ ಸ್ಟೇಷನ್ ಕಡೆ ಹೊರಟಿದ್ದೀರಿ. ಈ ಥರ ಟ್ರೈನ್ಗಳಂತೂ ಬ್ಯಾಕ್ ಟು ಬ್ಯಾಕ್ ಹೋಗ್ತಾನೆ ಇರುತ್ತೆ. ಅದು ನೋಡೋಕ್ಕೆ ಒಂದು ಸಕ್ಕತ್ತಾಗಿರೋಂಥ ನೀವು ಎಂಜಾಯ್ ಮಾಡಿ. ಈ ಥರ ಟನಲ್ ಕೂಡ ನಿಮಗೆ ಸಕಲೇಶ್ಪುರದಿಂದ ಧರ್ಮಸ್ಥಳ ಹೋಗೋ ರೂಟಲ್ಲಿ ಕೂಡ ಸಿಗುತ್ತೆ. ಸೇಮ್ ಅದೇ ಥರ ಫೀಲಿಂಗ್ ಆಗ್ತಾಯಿದೆ. ಹೌದೌದು, ಮೋಸ್ಟ್ಲಿ ಇಲ್ಲಿ ಕಲ್ಲುಗಳು ಬೀಳ್ತಾವಂತ ಗೊತ್ತಾಗಿ ಕಟ್ತಾ ಇರೋದು. 16ನೇ ಟನಲ್. ಕಾಲಲ್ಲಿ ನೋವು ಸ್ಟಾರ್ಟ್ ಆಯಿತು. ಓ, ಇಲ್ಲಿ ಫುಲ್ ವರ್ಕ್ ನಡೀತೈತಪ್ಪ. ವಾವ್,
ಬಂದೆ ಅದು ನಮಗಿಂತ ಮುಂಚೆ ಹೋಗ್ತಾಯಿದೆ, ಜೋಡಿ ಬೇರೆ. ಮಳೆ ಸೌಂಡು, ಪಕ್ಷಿಗಳ ಸೌಂಡ್ ಬಿಟ್ಟರೆ, ಟ್ರೈನ್ ಸೌಂಡು, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಗುರು. ನಾವಿವಾಗ ಕೊಲ್ಲಂ ಸ್ಟೇಷನ್ ಕಡೆ ನಡೀತಾ ಇದ್ದೀರಾ. ಆಲ್ಮೋಸ್ಟ್ ಒಂದು 5 ಕಿಲೋಮೀಟ್ರ್ ಬಂದಿದ್ರಿ. ನಮ್ಮದು 6 ಕಿಲೋಮೀಟ್ರ್ ಇರ್ಬೋದು. ಆಲ್ರೆಡಿ ಕಾಲಂತೂ ತುಂಬ ನೋವು ಸ್ಟಾರ್ಟ್ ಆಗಿದೆ. ಇದು ಬಂದು ನಿಮ್ಮ ರಿಸ್ಕ್ ಮೇಲೆ ಬನ್ನಿ. ಇಲ್ಲಿ ಏನೇ ಒಂದು ಪ್ರಾಬ್ಲಮ್ ಅಂತಂದ್ರೂ ಯಾರೊಬ್ಬರು ಬರೋಲ್ಲ. ಏನೋ ನಿಮ್ಗೆ ಎಮರ್ಜೆನ್ಸಿಗಂದ್ರೆ ಏನು ಅಂದರೆ ಏನೂ ಸಿಗೋಲ್ಲ. ಮೊಬೈಲ್ ಟವರ್ ಕೂಡ ಇಲ್ಲ ಇಲ್ಲಿ. ನಾನು ಬರಲ್ಲಪ್ಪ, ಇಲ್ಲೇ ಈಚೆಗೆ ಎತ್ಕೊಳ್ಳೋ ಜಾಸ್ತಿ, ನಾನು ಟ್ರೈ ಮಾಡಲ್ಲ. ಯಾವ ಬೀಚ್ ಬರುತ್ತೆ, ಯಾವ ಬೀಚ್ ಹೋಗುತ್ತೆ. ಇರಿ ಒಬ್ಬ ನಿಂದು ಇದೊಂದು ಕಲರ್ ಮಾತ್ರ ತುಂಬ ಹೊತ್ತು ನೋಡ್ತಾ ಇರೋದು. ಹಾಂ, ಅಲ್ಲೋ ಕುಂತ್ಕೊಂತ ಹೋಗೋದು. ಬಜೆಟ್ ಹೇಳಬೇಕು ಅನ್ನೋದಾಯ್ತು ಅಂದರೆ ನನಗೆ 2 ಸೈಡಿಂದ ಸೇರಿ 750 ಆಗಿದೆ ಅಷ್ಟೇ. ನಿಮ್ಮದು ಖರ್ಚೆಲ್ಲ ಬಂದು ನಿಮ್ಮದು ಎಕ್ಸ್ಟ್ರಾ ಆಗುತ್ತೆ. ಸೊ ನನಗೆ ಓವರಾಲಿ ಒಂದು 1,500 ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನ ಊಟಕ್ಕೆ ಒಂದು 300 ರುಪೀಸು. ಸೊ ನೈಟ್ ಊಟಕ್ಕೆ ಒಂದು 200 ಅಂದ್ಕೊಳ್ಳಿ. ಸೊ ಅಷ್ಟೇ. ಕಾಲುಗಳಂತೂ ತುಂಬ ನೋವ್ತಾಯಿದೆ ಫ್ರೆಂಡ್ಸ್. ಯೋಚನೆ ಮಾಡಿಕೊಂಡು ನೀವು ಇದನ್ನ ಜರ್ನಿನ ಸ್ಟಾರ್ಟ್ ಮಾಡಿ. ಈಗ ನಿಯರ್ ಕೊಲ್ಲಂ ಸ್ಟೇಷನ್ ಹತ್ರ ಇದ್ದೀನಿ ಆಲ್ಮೋಸ್ಟು. ಸೊ ಸ್ಟೇಷನ್ಗೆ ಹೋಗ್ಬಿಟ್ಟು ಊಟ ಮಾಡಿಬಿಟ್ಟು ರೆಸ್ಟ್ ತಗೊಳೋದು ಅಷ್ಟೇ ನನ್ನ ಇದು ಇರೋದು ನೈಟು. ಸೊ ಆಲ್ಮೋಸ್ಟು 11:50ಕ್ಕೆ ಗಾಡಿ ಇದೆ. ಸೊ ಅಲ್ಲಿ ಗಂಟ ಫುಲ್ಲು ರೆಸ್ಟೇ. ಸೊ ಈ ಟ್ರಿಪ್ಪು ಚೆನ್ನಾಗಿರುತ್ತೆ. ಸೊ ನೀವು ಒನ್ ಡೇ 1.5 ಡೇಯಲ್ಲಿ ನೀವು ಟೋಟಲಾಗಿ ಮುಗಿಸ್ಕೊಂಡು ಹೋಗ್ಬೋದು. ಸೊ ಅದೇ ನೀವೇನಾದರೂ ಓನ್ ವೆಹಿಕಲ್ ಏನಾರು ಇತ್ತು ಅಂತಂದರೆ ನೀವು ಸೀದಾ ಗೋವಾಗೆ ಬಂದಾಗಲಿ, ಇಲ್ಲ ಇದಕ್ಕೆ ಬರ್ತೀನಿ ಅನ್ನೋದಾಯ್ತು ಅಂದರೆ ಕೊಲ್ಲಂ ಬಂದುಬಿಟ್ಟು ಸ್ಟೇಷನಿಂದ ನೀವು ಜೀಪ್ನ ಇಲ್ಲಿಂದ ಇಲ್ಲಿಂದ ರೆಂಟ್ ಥರ ತೊಗೊಂಡು ಹೋಗ್ತಾರೆ ಎಷ್ಟೊಂದು ಜನ. ಸೊ ಅವರೇ ಕರ್ಕೊಂಡು ಹೋಗ್ತಾರೆ. ಪರ್ ಹೆಡ್ ಬಂದು 815 ಏನೋ ಆಗುತ್ತೆ. ಸೊ ಅಲ್ಲಿಂದ ನೀವು ಹೋಗ್ಬೋದು. ಇಲ್ಲ ನೀವು ಓನ್ ರಿಸ್ಕಿಂದ ಬಂದು ಬೇಕಂದರೆ ನೀವು ನಡ್ಕೊಂಡು ಹೋಗ್ಬೋದು. ಬಟ್ ಸ್ಟೇಷನಿಂದ ನಡ್ಕೊಂಡು ಹೋಗ್ತೀನಿ ಅಂತಂದರೆ ನಿಮಗೆ ಅಪ್ ಆ್ಯಂಡ್ ಡೌನು 25 ಕಿಲೋಮೀಟ್ರ್ ಆಗುತ್ತೆ. ಇದಕ್ಕೆ ನೀವು ರೆಡಿ ಇರಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.